ಫ್ರೆಂಡ್ಸ್, ವೆಲ್ಕಮ್ ಟು ದಿ ಪೆಟ್ಸ್ ಲ್ಯಾಂಡ್ ಆಫ್ ಕರ್ನಾಟಕ. ಇವತ್ತು ಫ್ರೆಂಡ್ಸ್ ಹಾಗೆ ಸುಮ್ಮನೆ ಒಂದು ಕೇಜ್ ಅಪ್ಡೇಟ್ ಅಂತಂದು ಹೇಳ್ಬೋದು. ಬಟ್ ಕಂಪ್ಲೀಟ್ ಒಂದು ಸ್ವಲ್ಪ ಮಾಹಿತಿನೂ ಕೊಡ್ತೀನಿ. ಯಾಕೊತ್ತಾ ಇವತ್ತು ನಾನು 2 ದಿವಸ ಆದಮೇಲೆ ಕೇಜ್ ಒಳಗಡೆ ಬರ್ತಾ ಇರೋದು. ನಿಮ್ಗೊಂದು ಹಾಗೆ ಸರ್ಪ್ರೈಸ್ ಕೂಡ ಇದೆ, ತೋರಿಸ್ತೀನಿ. ಅದೊಂದು ಸರ್ಪ್ರೈಸ್ ಅಂತ ಯಾಕೆ ಕಾಣ್ತಾ ಇದ್ದೀನಿ ಅಂತಂದರೆ, ಇವಾಗ ಲಾಸ್ಟ್ ಟೈಮ್ ಎಲ್ಲ ರೆಗ್ಯುಲರ್ ಬ್ರೀಡ್ ಆಗ್ತಾ ಇದ್ವು ನನ್ನ ಪಕ್ಷಿಗಳು. ಬಟ್ ಈ ಸರಿ ಮಾತ್ರ ಮೊಟ್ಟೆ ಇಟ್ಟಿದ್ರು ಕೂಡ ಎಲ್ಲ ಮೊಟ್ಟೆ ಬಿದ್ದು ವೇಸ್ಟ್ ಆಗೋದು. ಹಾಗಾಗಿ ಮೊಟ್ಟೆ ವೇಸ್ಟ್ ಆದರೂ ಕೂಡ ಮತ್ತುವೆ ಇದರಲ್ಲಿ ಇದಾವೆ. ಯಾವುದಾದ್ರೂ ಮೊಟ್ಟೆ ವೇಸ್ಟ್ ಆಯಿತು ಅಂತ ತೋರಿಸ್ತೀನಿ. ಇದು ಯೆಲ್ಲೋ ಕಲರ್ ಗಿಣಿ ಇದ್ರದ್ದು. ಇದು ಮೊಟ್ಟೆ ಸುಮ್ಮನೆ ವೇಸ್ಟ್ ಆಗ್ಬಿಟ್ವು, ಭಾಳ ಇದಾಯಿತು. ಏನೂ ಮಾಡೋಂಗಿಲ್ಲ, ಬೇಜಾರಾದರೂ ಕೂಡ. ಅದು ಎಲ್ಲ ಕೆಳಗಡೆ ಬೀಳಿಸಿ ಹೊಡಕಿದೆ, ಯಾಕೆ ಅಂತ ಗೊತ್ತಿಲ್ಲ. ಗೊತ್ತಿದ್ರೆ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಅದಾದಮೇಲೆ ಹಾಗೇ ಇದೆ ಯೆಲ್ಲೋ ಕಲರ್ದು ಗೂಡಿದು. ಗೂಡಲ್ಲಿ ಮತ್ತೆ ಹೊಸ ಮೊಟ್ಟೆ ಇಟ್ಟಿದೆ, ತೋರಿಸ್ತೀನಿ ನಿಮಗೆ. ವಾಪಸ್ ಅದು ಯಾಕೆ ಎಲ್ಲ ಹೊಡೆದಾಕಿ ಹೊಸ ಮೊಟ್ಟೆ ಇಕ್ತಾ ಗೊತ್ತಿಲ್ಲ. ಈ ಸರಿ 1 2 3 4 5 6 7 8 ಒಬ್ಬೊಬ್ಬ ವಾಟರ್ ಸರ್ಪ್ರೈಸ್ 8 ಮೊಟ್ಟೆ ಇಟ್ಟಿದೆ ಗುರು ಈ ಪಕ್ಷಿ. ನಿಜವಲ್ಲೂ ನನಗೆ ನಂಬಕ್ಕಾಗ್ತಾ ಇಲ್ಲ. ನಿಜವಲ್ಲೂ 8 ಮೊಟ್ಟೆ ಇಟ್ಟಿದೆಯಾ ಇದು ಅಂತ. ಪ್ರತಿ ಸರಿ ಕಮ್ಮಿ ಮೊಟ್ಟೆ ಇಟ್ಟಿದ್ದಂಥ ಏಕೈಕ ಪಕ್ಷಿ ಇದು. ಈ ಸರಿ 8 ಮೊಟ್ಟೆ ಇಟ್ಬಿಟ್ಟಿದೆ ಅಂತ. ನೋಡೋಣ ಅದರಲ್ಲಿ ಎಷ್ಟು ಫರ್ಟೈಲ್ಡ್ ಇದ್ದಾವೆ, ಎಷ್ಟು ಅನ್ಫರ್ಟೈಲ್ಡ್ ಇದ್ದಾವೆ ಅಂತಂದು ಆಮೇಲೆ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನಾನು ಒಂದು 3-4 ದಿವಸ ಆದಮೇಲೆ ಇವಾಗಲೇ ಬಂದಿದ್ದು, ಹಾಗಾಗೋಸ್ಕರ ಇವತ್ತೇ ನೋಡ್ತಿರೋದು. ಇದ್ರದ್ದು ಆಗಿರಲಿ. ಇನ್ನು ನೆಕ್ಸ್ಟ್ ನಮ್ಮ ಇದಕ್ಕೆ ಗೂಡಿಗೆ ಬರೋದಾದರೆ ದೊಡ್ಡ ಪಕ್ಷಿದ್ರದ್ದು. ಇದು ನನ್ನ ದೊಡ್ಡ ಪೇರ್ ಮಾಮೂಲಿ ಗೂಡು ಗೊತ್ತಿದೆಯಲ್ಲ ನಿಮಗೆಲ್ಲರಿಗೂ. ಅದೇ ರೀತಿ ಇದರಲ್ಲೂ ಅಷ್ಟೇ ತೋರಿಸ್ಬಿಡ್ತೀನಿ ನೋಡಿ. ಹಾರೋಯ್ತು ಇವಾಗಿನ ದೊಡ್ಡ ಪಕ್ಷಿ. ಇದರಲ್ಲಿ ಕೇವಲ ಒಂದೇ ಒಂದು ಮಾತ್ರ ಇದಿದೆ, ಒಂದು ಹ್ಯಾಚ್ ಆಗಿದೆ ಅಷ್ಟೇ. ಇನ್ನೊಂದು ಹ್ಯಾಚ್ ಆಗಿತ್ತು, ಬಟ್ ಮರಿ ಸತ್ತ ಉಡ್ತೀವಿ. ಮಿಕ್ಕಿದ್ದೆಲ್ಲ ಮೊಟ್ಟೆಗಳು ನೋಡ್ಬೋದು, ಅಲ್ಲೇ ಅನ್ಫರ್ಟೈಲ್ಡ್ ಆಗಿ ಹಾಗೆ ಉಳಿದಿದ್ದಾವೆ. ಯಾಕೆ ಅಂತ ಗೊತ್ತಿಲ್ಲ. ಈ ಸರಿ ಭಾಳ ಮೊಟ್ಟೆಗಳು ಇದಾಗ್ಬಿಟ್ವು. ಎಷ್ಟೊಂದು ಲಾಸ್ ಆಯಿತು. ಲಾಸ್ ಅನ್ನೋದಕ್ಕಿಂತ ಮೊಟ್ಟೆಗಳು ಹ್ಯಾಚ್ ಆಗಿಲ್ವಲ್ಲ, ಅದೇ ಭಾಳ ಬೇಜಾರು. ಇದು ನೋಡ್ಬೋದು ನೀವು, ಕಲರು ಚೆನ್ನಾಗಿ ಎಲ್ಲೋ ಇಷ್ಟು ಕಲರ್ ಬಂದಿದೆ. ಒಳ್ಳೆ ಹಿಡಿಸ್ತು ಇದು ಕೂಡ ನನಗೆ ಮರಿ. ಯಾಕಂದರೆ ಡಿಫ್ರೆಂಟ್ ಕಲರ್ ತಂದಿದೆ ಈ ಸರಿ. ಏನು ಮೊಟ್ಟೆ ಅಲ್ಲೇದು ಇಲ್ಲಿಗೆ ಏನಾರು ಮಾಡಿ ಹಿಡ್ಕೊಂಡು ಗೊತ್ತಿಲ್ಲ. ಅಲ್ಲ ಹಂಗೇನು ಮಾಡಲ್ಲ, ಬಟ್ ಆದರೂ ಕೂಡ ಕಲರ್ ಚೇಂಜ್ ಆಯ್ತಲ್ಲ, ಅದಕ್ಕೆ ಹೇಳಿದೆ. ಚೆನ್ನಾಗಿದೆ ಇದು ಕೂಡ ಮರಿ. ಇದು ಮತ್ತೇನು ಹೊಸ ಮೊಟ್ಟೆ ಇಕ್ಕಕ್ಕೆ ಏನು ಪ್ರಿಪೇರ್ ಆಗಿಲ್ಲ. ಬಟ್ ಇನ್ನೊಂದು ಗೂಡು ಬ್ರೀಡಿಂಗ್ ಬಾಕ್ಸ್ ತಂದಿಕ್ಬೇಕು ಅನ್ಸುತ್ತೆ ನಾನು. ಯಾಕೆ ಅಂತ ಹೇಳ್ತೀನಿ ನೋಡಿ. ಇವಾಗೇನು ಇಷ್ಟು ಬರ್ಡ್ ನೋಡ್ತಾ ಇದ್ದೀರಲ್ಲ ನೀವು, ಈ ಬರ್ಡ್ಸ್ಗಳಲ್ಲಿ ಗ್ರೀನ್ ಕಲರ್ದು 2, ಮತ್ತು ಅದೊಂದು ಬ್ರೀಡಿಂಗಿಗೆ ಬಂದಿದೆ. ಅದರಲ್ಲಿ ಯಾವ್ದು ಗೊತ್ತಾ, ಈ ಕಡೆ ಏನು ದೊಡ್ಡದು ಕೂತಿದೆಯಲ್ಲ ಗಂಡು, ಫಸ್ಟಲ್ಲಿ ಈ ಗಂಡು ಬಂದುಬಿಟ್ಟು ಇದೇ ಬ್ರೀಡಿಂಗಿಗೆ ಬಂದಿರೋದು ಒಂದು ಗಂಡು. ಅಂದರೆ ಅದು ಅದರದ್ದು ಮತ್ತು ಇನ್ನೊಂದು ಫೀಮೇಲ್ ಇದೆ. ಅವೆರಡು ಕೂಡ ಬ್ರೀಡಿಂಗಿಗೆ ಬಂದಿದೆ. ಅವಕ್ಕೂ ಕೂಡ ಮತ್ತೊಂದು ಬ್ರೀಡಿಂಗ್ ಬಾಕ್ಸ್ ಸೆಟಪ್ ಮಾಡಬೇಕು ಅನ್ಸುತ್ತೆ. ಅವು ಬ್ರೀಡಿಂಗ್ ಬಾಕ್ಸಿಗೆ ಹಾಕಿದರೆ ಅವಕ್ಕೂ ಕೂಡ ಬ್ರೀಡ್ ಆಗುತ್ತೆ. ಬಟ್ ನಾನೇ ಸುಮ್ಮನಿದ್ದೀನಿ, ಸದ್ಯಕ್ಕೆ ಬೇಡ ಅಂತಂದು ಹೇಳಿ ಹಾಕ್ತೀನಿ. ಮತ್ತು ಬರ್ಡ್ಸ್ ಕೂಡ ಸೇಲ್ ಆಗಿದ್ದಾವೆ ಇದರಲ್ಲಿ, ಇನ್ನೂ 2. ಮತ್ತು ನಮ್ಮ ಕೊಲೀಗ್ಸ್ ತಗೊಂಡೋಗಿದ್ರಲ್ಲ, ಅವರೇ ಮತ್ತು ಬೇರೆಯವರಿಗೂ ಕೂಡ ಕೊಡಿಸಿದ್ದಾರೆ. ಇದಿಷ್ಟು ಇವತ್ತಿನ ಸ್ಟೇಜ್ ಅಪ್ಡೇಟು. ಆದರೆ ಮರಿ ಹೇಗಿದೆ ಅಂತಂದು ತಿಳಿಸಿ, ಮತ್ತು ಮೊಟ್ಟೆ ಯಾಕೆ ಹೊಡೆದೋದು ಅಂತಂದು ಕೂಡ ತಿಳಿಸಿ. ನಾನು ಅಂದ್ಕೊಳೋದು, ನನ್ನ ಪ್ರಕಾರ ದೀಪಾವಳಿಗೆ ಪಟಾಕಿ ಹೊಡೆದ್ವಲ್ಲ, ಆ ಸೌಂಡಲ್ಲಿ ಏನಾದ್ರು ಹೊಡೆದೋದ್ವೇನೋ ಅಂತಂದು. ಅದಲ್ಲ ಅಂತಂದ್ರೂ ಕೂಡ ಬೇರೆ ರೀತಿ ಆದರೂ ಕೂಡ ಕಮೆಂಟ್ ಮಾಡಿ ಏನೇ ಇದ್ರೂ ತಿಳಿಸಿ ನನಗೆ. ಮತ್ತು ನನಗೆ ಫುಲ್ ಸರ್ಪ್ರೈಸ್ ಆಗಿದ್ದು ಅಂದರೆ ಇವತ್ತು ಅದೇ 8 ಮೊಟ್ಟೆ ನೋಡಿ. ಇಲ್ಲ ಅಂದರೆ ನನಗೊಂಥರ ಖುಷಿ ಆಯ್ತದು. ಯಾಕಂದರೆ 8 ಮೊಟ್ಟೆಗಳ್ನ ನೋಡಿ, ಎಷ್ಟು ದಿವಸದವರೆಗೂ ಅದು ಅಷ್ಟೊಂದು ಮೊಟ್ಟೆನೇ ಇಕ್ತಿರ್ಲಿಲ್ಲ. ಯಾವಾಗಲೂ ಸ್ವಲ್ಪ ಸ್ವಲ್ಪ ಮೊಟ್ಟೆ ಇಕ್ತಿದ್ದಂಥದ್ದು. ಒಂದೇ ಸರಿ ಜಾಸ್ತಿ ಮೊಟ್ಟೆ ಇಟ್ಟಿದೆಯಲ್ಲ, ಹಾಗೆ ಅದಕ್ಕೋಸ್ಕರ. ಇವತ್ತಿನ ವಿಡಿಯೋ ಅಪ್ಡೇಟ್ ಇಷ್ಟೇ, ಕೇಜ್ ಅಪ್ಡೇಟು. ಜಸ್ಟ್ ನೀವೇ ತಿಳಿಸಿ ಇವಾಗ ಕಮೆಂಟ್ ಮಾಡಿ. ನಾನೇನು ಇದನ್ನು ಹಾಕ್ಬೇಕಾ ಬೇಡವಾ ಅಂತಂದೇಳಿ, ಬ್ರೀಡಿಂಗ್ ಬಾಕ್ಸ್ ಹಾಕ್ಬೇಕಾ ಬೇಡವಾ, ಅಥವಾ ಪಕ್ಷಿಗಳಿಗೆ ಏನಾರೇ ಎಕ್ಸ್ಟ್ರಾ ಮಾಡೋದಿದೆಯಾ ಏನಾರೇ ಅಂತಂದೇಳಿ ಹೇಗೆ ತಿಳಿಸ್ತೀರೋ ಆ ರೀತಿ ಇದು ಮಾಡಿರಿ. ಮತ್ತು ಈ ಸರಿ ನಂದು ಕಮೆಂಟ್ ಭಾಳ ಕಮ್ಮಿ ಆಗಿದ್ದಾವೆ. ಮಾಡಿ ಬೇಗ ಆದಷ್ಟು ಕಮೆಂಟ್ ಮಾಡಿ ತಿಳಿಸೋಕ್ಕೆ ಶುರು ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್.